ಮನೆಗೆ ಬಂದದೆ ಒಂದ್ನಿಮಿಷ ಸುಮ್ಮನೆ ನಾವು ಬರ್ತದೆ ಈಗ ಎಂಪಿ ಎಲೆಕ್ಷನ್ ಅಲ್ಲಿ ಇಬ್ರು ನಿಂತವ್ರು ಈಗ ಒಂದು ಕಾಂಗ್ರೆಸ್ ಪಕ್ಷದಿಂದ ಡಿ ಕೆ ಸುರೇಶ್ ಅವರು, ಬಿಜೆಪಿಯಿಂದ ಅಶ್ವಥ್ ನಾರಾಯಣ ಗೌಡರು. ಈಗ ಇಬ್ರು ಓಟ್ ಕೇಳ್ತಾವ್ರೆ. ರಾತ್ರಿ ಬಂದು ಡಿ ಕೆ ಶಿವಕುಮಾರ್ ಅವರು ಸಿಕ್ಕಾಪಟ್ಟೆ ನನ್ನನ್ನು ಆಡಿ ಹೊಗಳಿ ಬೈದು ಓಟ್ ಕೇಳ್ಕೊಂಡು ಹೋಗಿದ್ದಾರೆ. ನನಗೆ ಬಿಜೆಪಿ ಸಂಬಂಧಪಟ್ಟಂತೆ ಒಂದೆರಡು ಮಾತು ತಾನು ಬಹಳ ಬಹಳ ಮುಖ್ಯವಾಗಿ ಅಂಬೇಡ್ಕರ್ ನಗರದಲ್ಲಿ ಹಾಕಿದ್ದೀರಿ ಪಾಯಿಂಟ್ನ. ಅಂಬೇಡ್ಕರ್ ಬಗ್ಗೆ ಬಿಜೆಪಿ ಸಂಸದ ಹಿಂಗಂತ ಅದರ ಸಂವಿಧಾನವನ್ನ ಬದಲಾಯಿಸ್ಕೊಡ್ತೀನಿ ಅಂತ ಅಂದ್ಬಿಡಿ ಯಾರೋ ಒಬ್ಬ ತಲೆಕೆಟ್ಟನ್ನು ಮಾತಾಡಿದ್ರೆ ಅಷ್ಟೇ ದೊಡ್ಡ ಸುದ್ದಿ ಮಾಡಿಕೊಂಡು ನಿಜವಾಗಿ ಪ್ರಾಮಾಣಿಕವಾಗಿ ಯಾವ ಬಡವರಿಗೆ ನರೇಂದ್ರ ಮೋದಿ ಅವರ ಯೋಜನೆಗೆ ತಲುಪಬೇಕಾಗಿತ್ತು ಆ ಯೋಜನೆ ತಲುಪಿಸ್ತು ಅನ್ಯಾಯ ಮಾಡ್ತಾ ಇರ್ತಕ್ಕಂಥವ್ರು ಕಾಂಗ್ರೆಸ್ನವರು. ನೀವು ಅರ್ಥ ಮಾಡ್ತೀರಿ. ಈಗ ಹೋಸರಿ ಎಲೆಕ್ಷನ್ ಅಲ್ಲಿ ಎಂಎಲ್ಎ ಆಗಿ ಕುಮಾರಸ್ವಾಮಿ ಅವ್ರನ್ನ ಗೆಲ್ಲಿಸಿದ್ರು ಈ ತಾಲೂಕಿನ ಜನ. ಕುಮಾರಸ್ವಾಮಿ ಆಗಿದಾಗಲೇ ಒಂದು ವರ್ಷ ಆಯ್ತು, ಒಂದು ದಿವಸನೂ ಚೆನ್ನಪಟ್ಟು ಬರಲಿಲ್ಲ. ಏನಣ್ಣ ಒಂದ್ ದಿವಸನೂ ಚೆನ್ನಪೇಟೆಗೆ ಬರಲಿಲ್ಲ ಕುಮಾರಸ್ವಾಮಿ ತಿಳಿಸಿದ್ರಿ ಬರಲಿಲ್ಲ. ನಾನು ಹೇಳಿದೇನಂದ್ರೆ ಒಬ್ಬ ಎಂಎಲ್ಎ ಆಗೋರ್ ಕೆಲಸ ಈ ತಾಲೂಕಿನ ಅಭಿವೃದ್ಧಿ, ಈ ತಾಲೂಕಿನ ಬಡವರ ಬಗ್ಗೆ ಚಿಂತನೆ ಮಾಡಬೇಕು, ಈ ತಾಲೂಕಿನಲ್ಲಿ ಏನ್ ಕೆಲಸ ಆಗ್ತಾ ಇದೆ, ಈ ತಾಲೂಕಿನಲ್ಲಿ ಆಗ್ತಾ ಇರ್ತಕ್ಕಂತ ಅನ್ಯಾಯ ಏನು, ಅಕ್ರಮ ಏನು, ನೋವೇನು, ನೆಲವೇನು ಅಂತ ಸ್ಪಂದಿಸಬೇಕಾದಂತ ವ್ಯಕ್ತಿ ಒಂದ್ ದಿವಸ ಬರಲಿಲ್ಲ. ಬರದೆ ಹೋದ್ರೆ ಇನ್ನೊಂದು ಕಡೆ ಪರವಾಗಿಲ್ಲ. ಅವರಲ್ಲಿ ಘೋಷಣೆ ಮಾಡಿದ್ರು, ನಾನು ಎಂಎಲ್ಎ ಮಾಡಿದ್ರೆ ನಮ್ ಸರ್ಕಾರ ಬಂದ್ರೆ ನನ್ನ ಮುಖ್ಯಮಂತ್ರಿ ಆದ್ರೆ 24 ಗಂಟೆ ರೈತರು ಸಾಲ ಮನ್ನಾ ಮಾಡ್ತೀನಿ ಅಂತ ಹೇಳಿದ್ರು. ಸಾಲ ಮನ್ನಾ ಮಾಡಿದಾರೆ ನೋಡ ಸ್ತ್ರೀ ಶಕ್ತಿ ಸಂಘದಲ್ಲಿ ಎಲ್ಲ ಲೋನ್ ಮನ್ನಾ ಮಾಡ್ತೀವಿ ಅಂತ ಹೇಳಿಲ್ಲ ಏನವ ಮಾಡಿದಾರ ಲೋನ್ ತಲೆನ ಸಾಲ ಮನ್ನಾ ಮಾಡಿದಾರೇನವ ಎಲ್ಲ ಲೋನು ಯಾವ ಸಂಘದಲ್ಲಿ 1 ರೂಪಾಯಿ ಇರಬಾರ್ದು ಮಾಡ್ತೀವಿ ಅಂದ್ರು. ಆಮೇಲೆ ನಿಮ್ಗೆ 6,000 ತಿಂಗಳು ಬರೋಂಗ್ ಮಾಡ್ತೀವಿ ಅಂದ್ರು. ವಯಸ್ಸಾದವ್ರಿಗೆ 6,000 ಬರೋಂಗ್ ಮಾಡ್ತೀವಿ. ಗೊತ್ತಾಗಿರುವ ನಿಮ್ಗೆ 8,000 ಅದಕ್ಕೆ ನಾನು ಹೇಳಿದೇನಂದ್ರೆ ಒಂದ್ ಕಡೆ ಕುಮಾರಸ್ವಾಮಿ ಅವರು ಎಂಎಲ್ಎ ಆಗಿ ಒಂದ್ ವರ್ಷ ಆದ್ರೂ ಬರಲಿಲ್ಲ. ಡಿ ಕೆ ಸುರೇಶ್ ಅವರು ಒಬ್ಬ ಸಂಸದನಾಗಿ ಒಬ್ಬ ಎಂಪಿ ಆಗಿ ಬಡವರ ಬಗ್ಗೆ ಏನ್ ಕೆಲಸ ಮಾಡಬೇಕು ಮಾಡಿ ಬಿಟ್ಬಿಟ್ಟು ಅಂಡ ಇರೋ ದೊಡ್ಡ ಶ್ರೀಮಂತ 1,000,000,000 ವರ್ಗ ಪಡೆದವರು ತಮ್ಮ ಪರವಾಗಿಲ್ಲ ಅಂದ್ರೆ ಇವನು ನಿನ್ನ ಎಲೆಕ್ಷನ್ ಅಲ್ಲಿ ಡಿಕ್ಲೇರ್ ಮಾಡ್ಕೊತಾನೆ ಇವನು 360 ಕೋಟಿ ದುಡ್ಡಿದೆ ಅಂತ ತಾವು ಎಷ್ಟು 360 ಕೋಟಿ ಪಾಪ ನಮ್ಮ ಅಂಬೇಡ್ಕರ್ ನಗರದಲ್ಲಿ ಯಾರು ತಗೋ ಒಂದೊಂದು 10 ಲಕ್ಷ 20 ಲಕ್ಷ ದುಡ್ಡು ಅಂತಾರೆ. ಅದು ಕಷ್ಟಪಟ್ಟು ಎದೆ ಮುಡೆ ಮುಡಿದು ಬೆಂಗಳೂರು ಅಂತ ಸುತ್ತಿ ಮಾಡಿ ಏನು ಮಾಡಿದ್ರು ಯಾರೋ ಒಂದು ಒಳ್ಳೆ ಮನೆ ಕೊಟ್ಟಿಲ್ಲ ದುಡ್ಡು ಮಾಡಿದಿಲ್ಲ. ಅದೇ ಡಿ ಕೆ ಸುರೇಶ್ ತಂದು ಕೊಟ್ಟು 360 ಕೋಟಿ ಅವನು ಬಂದಿಲ್ಲ ಉದ್ದುದ್ದ ಭಾಷಣ ಮಾಡ್ತಾನೆ. ಇಲ್ಲಿ ಬಂದು ಏನೇಳ್ತಾರೆ ಗೊತ್ತವರು ಚನ್ನಪೇಟೆ ತಲುಪ್ತಾರೆ ಅಂದ್ರೆ ಕಾಸು ಕೊಟ್ರೆ ಓಟ್ ಕೊಡ್ತಾರೆ, ದುಡ್ಡು ಕೊಟ್ಟು ಓಟ್ ತಗೋತಾನೆ ಅಂತ ಉಡಾಫೆ ಹೊಡಿತಾನೆ. ಆದ್ರೆ ಇವತ್ತು ಚನ್ನಪೇಟೆ ತಾಲೂಕಿನ ಜನ ಅರ್ಥ ಮಾಡ್ಕೊಂಡವ್ರು ಹೋದ ಸಾರಿ ಚುನಾವಣೆಯಲ್ಲಿ ಚನ್ನಪೇಟೆ ತಾಲೂಕಿಗೆ ಅನ್ಯಾಯ ಆಗಿದೆ, ಈ ಸಾರಿ ದುಡ್ಡಿಗೆ ಯಾರು ಬೆಲೆ ಕೊಡುದಿಲ್ಲ, ಡಿ ಕೆ ಶಿವಕುಮಾರ್ ದುಡ್ಡು ಬಿಜೆಪಿಗೆ ಓಟು, ಶಿವಕುಮಾರ್ ದುಡ್ಡು ಬಿಜೆಪಿಗೆ ಓಟು, ಶಿವಕುಮಾರ್ ದುಡ್ಡು ಬಿಜೆಪಿ ಓಟು, ಶಿವಕುಮಾರ್ ದುಡ್ಡು ನರೇಂದ್ರ ಮೋದಿಗೆ ಓಟು. ಯಾಕಂದ್ರೆ ಶಿವಕುಮಾರ್ ಹೇಳವ್ರೆ ಒಂದ್ ದಿವಸ ನರೇಂದ್ರ ಮೋದಿಗೆಲ್ಲ ಓಟ್ ಹಾಕಿ ಅಂತ ಶಿವಕುಮಾರ್ ಹೇಳವ್ರೆ. ಯಾಕಿಲ್ಲಾರೇಂದ್ರವ್ರು ಶಿವಕುಮಾರ್ಗೆ ಭಯ ಬಂದ್ಬಿಡುದೆ ನರೇಂದ್ರ ಮೋದಿ ಇನ್ನೊಂದ್ಸಾರಿ ಪ್ರಧಾನಮಂತ್ರಿ ಆದ್ರೆ ಅವ್ರು ಮಾಡಿರ್ತಕ್ಕಂತ ಆಸ್ತಿ ಎಲ್ಲ ಆಸೆ ಬರ್ತದೆ, 1,000,000,000 ರಾಜ್ಯದಲ್ಲಿ ಲೂಟಿ ವರದಿ ಮಾಡಿದವ್ರೆ ಅಂತವ್ರು ಬಂದು ಇಲ್ಲಿ ಯೋಗೇಶ್ ಗಂಡಸಲ್ಲ ಗಂಡಸ್ತಾರ ಬಗ್ಗೆ ಇದೇ ಜಾಗದಲ್ಲಿ ಮಾತಾಡ್ತಾರೆ. ನಾನೆಲ್ಲ ಹೇಳಿದೆ
ಡಿಕೆ ಶಿವಕುಮಾರ್ ಗೋಲಿಬಾರ ಆಗಿತ್ತು, ವಿಟ್ಟದಲ್ಲಿ ಗೋಲಿಬಾರ ಆಗಿತ್ತು. ವಿಟ್ಟದಲ್ಲಿ ಗೋಲಿಬಾರ ಆದಾಗ ಈ ತಾಲೂಕಿಗೆ ಬರ್ತಾನೆ ಎದುರ್ಕೊಂಡವ ಮಂತ್ರಿಯಾದ ಶಿವಕುಮಾರ್ ಅವ್ರಿಗೆ ಸಾತ್ವೃಕ್ಷತೆ ಸೇರ್ಕೊಂಡಿತ್ತು. ಈ ತಾಲೂಕಿಗೆ ಬರ್ದೆ ಅಲ್ಲಿ ಕಾಮತೋಟ್ಲ ಹತ್ರ ಹೊತ್ಕೊಂಡಿದ್ರು. ನಾವೆಲ್ಲ ಹೋಗಿ ನಮ್ ತಾಲೂಕ್ದವರು ಅವ್ರನ್ನ ಕರ್ಕೊಂಡು ಬಂದು ಕ್ಷೇತ್ರ ಕೊಟ್ಟು ಆ ಎಲ್ಲೋಗಿದ್ದಪ್ಪ ನಿನ್ ಗಂಡಿಸ್ತಾನ. ಅದನ್ನ ನಾನು ಡಿಕೆ ಶಿವಕುಮಾರ್ ಕೇಳೋದು ಐದು ವರ್ಷದಿಂದ ನಾವೆಲ್ಲ ಇಲ್ಲ ಮೀಟಿಂಗ್ ಮಾಡ್ತಾ ಇತ್ತು ಮುಂದ್ಗಡೆ ಅಣ್ಣ ತಂದಿರ್ ಬಂದು ಆರು ಹಾಕ್ಬಿಟ್ಟು ನೀವು ನನ್ ಸಹಾಯ ಮಾಡ್ಬೇಕು, ನನ್ನ ತಂದೆ ಗೆಲ್ಸ್ಬೇಕು ಅಂತ ನಿನ್ ಕಾಲಿಗೆ ಬಿತ್ತಲ್ಲ ಆಗೆಲ್ಲೋಗಿತ್ತು. ನೀನ್ ಗಂಡಿಸ್ತಾನ ಚನ್ನಪೇಟ ತಾಲೂಕ್ದವ್ರ ಹತ್ರ ಮಾತಾಡ್ಬೇಡ. ನೀನೊಬ್ಬ ನೀರಾವರಿ ಸಚಿವ, ನಮ್ ತಾಲೂಕಿನ ಕೆರೆಗಳನ್ನ ಗೊತ್ತೋದವೆ. ನೀನ್ ಗಡಿಸ ಆಗಿದ್ರೆ ಮೊದ್ಲು ಕೆರೆಗಳ ನೀರ್ ತುಂಬಿಸಿ ನೀನ್ ಗಂಡಿಸ್ತಾರೆ ಅಂತ ಸಾಧ್ಯ ಮಾಡು. ಅದನ್ನ ಬಿಟ್ಬಿಟ್ಟು ಒಂದ್ ಕಡೆ ಕುಮಾರಸ್ವಾಮಿ, ಒಂದ್ ಕಡೆ ಡಿ ಕೆ ಶಿವಕುಮಾರ್ ಇಬ್ರು ತೋರತ್ತೆ ಅಂತ ಏನು ಒತ್ತುಗಳು ಅಂದ್ರೆ ತುಳಿದು ಹಗಲು ರಾತ್ರಿ ಅವ್ರ ಮಾಲೀಕನ ಸಹಾಯ ಮಾಡ್ತೇವೆ. ಜನತಾ ಸಹಾಯ ಮಾಡಿ ಬಿಟ್ಬಿಟ್ಟು ಬರೋಬ್ಬರು ಕಣಿ ವರ್ಷ ಬಿಟ್ಬಿಟ್ಟು ನೀವಿಬ್ರು ನಾನೇನ್ ಸೋತ್ಬಿಡ್ತೀನಲ್ಲ, ನಾನೇನು ಇವತ್ತು ಎಮ್ ಎಲ್ ಎ ಅಲ್ಲ. ಆದ್ರೆ ಗೆದ್ದಿರ್ತಕ್ಕಂತ ಕುಮಾರಸ್ವಾಮಿನೂ ಬರಲ್ಲ, ಈ ಕಡೆ ಹಣ ತಂದ್ರೆ ಇಬ್ರು ಸಹಾಯ ಮಾಡಲ್ಲ. ನಮ್ ತಾಲೂಕು ಬರ್ಬೇಕಾದಂತ ನೀರು ಇವತ್ತು ಯಾವ ಟೈಮಲ್ಲಿ ಕುಡಿಕೆ ನೀರಿರುವಂತೆ, ಎರಡು ದಿವ್ಸ ಮೂರು ದಿವಸಕ್ಕೆ ನೀರು ಕೊಡ್ತಾರಂತೆ. ಆ ನಮ್ ತಾಲೂಕಿನ ಕೆರೆ ಕಟ್ಟಬರ ಅದು ಬರ್ಬೇಕಾದ ನೀರನ್ನ ತಗೊಂಡೋಗಿ ಕನಸ್ಪುರ್ ಹಾಕೋದಿರಾ. ಈ ತಾಲೂಕಲ್ಲಿ ಯಾರನ್ನು ಇವತ್ತು ಕೇಳ್ತಕ್ಕಂಥವ್ರು ಯಾರು ಇಲ್ಲ. ಈ ತಾಲೂಕಲ್ಲಿ ಅನಾಥ ಪ್ರಜ್ಞೆ ಕಾಡ್ತಾ ಇದೆ. ಈ ತಾಲೂಕಲ್ಲಿ ಯಾರೇ ಒಬ್ಬ ನಾಯಕ ಇಲ್ಲ. ಇವತ್ತು ನಾನು ನಿಮಗೆ ಮನವಿ ಮಾಡ್ತೀನಿ, ಮತ್ತೊಬ್ಬ ನಾಯಕ ಬೇಕು ಅಂದ್ರೆ ಪ್ರಾಮಾಣಿಕವಾಗಿ ನರೇಂದ್ರ ಮೋದಿ ಮತ್ತೆ ಪ್ರಧಾನಮಂತ್ರಿ ಆಗ್ಬೇಕು. ಸುಮ್ಮನೆ ಅಂಬೇಡ್ಕರ್ ಸೇರೋದು, ನಾಳೆ ಅಂಬೇಡ್ಕರ್ ಜಯಂತಿ, ಅಂಬೇಡ್ಕರ್ ವಿಚಾರವಾಗಿ ನಮ್ಮ ಅಶ್ವತ್ಥನಗೌಡರು ಮಾತಾಡ್ತಾರೆ. ನಾನು ಹೇಳ್ತೀನಿ ಅಂಬೇಡ್ಕರ್ ಬಗ್ಗೆ ನೀವು ಮಾತಾಡಿ, ಬಿಜೆಪಿಯಿಂದ ನರೇಂದ್ರ ಮೋದಿ ಅವರು ಪ್ರೈಮ್ ಮಿನಿಸ್ಟರ್ ಆದ್ಮೇಲೆ ಅಂಬೇಡ್ಕರ್ ಬಗ್ಗೆ ಏನೇನು ಕೆಲಸ ಮಾಡಿ ಅನ್ನೋ ಬಗ್ಗೆ ತಾವು ಮಾತಾಡ್ಬೇಕು ಅಂತ ಹೇಳಿದ್ದೀನಿ. ಕಾಂಗ್ರೆಸ್ ಅವ್ರಿಗೆ ಅಂಬೇಡ್ಕರ್ ಅನ್ನು ಗುತ್ತೆ ಕೊಟ್ಟಿಲ್ಲ. ಅಂಬೇಡ್ಕರ್ ಮೊದಲು ಹೇಳಿದ್ರು ಮೊದ್ಲು ಈ ಕಾಂಗ್ರೆಸ್ ಈ ದೇಶದಲ್ಲಿ ಉಗಿ ತನಕ ನಾಶ ಆಗೋ ತನಕ ದಲಿತರು ಉದ್ದಾರ ಆಗಲ್ಲ ಅಂತ ಹೇಳಿದ್ರು ಅಂಬೇಡ್ಕರ್. ಹಂಗಾಗಿ ಅಂಬೇಡ್ಕರ್ ಹೆಸರು ಬೆಳವಣಿಗೆ ಇವ್ರ ಮಾತ್ರ ಕೋಟಿಗಟ್ಟಲೆ ಲೂಟಿ ಮಾಡ್ಕೊಂಡು ಶ್ರೀಮಂತ ಆಗೋದು, ಇದು ಕಾಂಗ್ರೆಸ್ ಸಂಸ್ಕೃತಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಯಾವ ಕಾರಣಕ್ಕೂ ಕಾಂಗ್ರೆಸ್ಗೆ ಓಟ್ ಹಾಕ್ಬೇಡಿ. ತಾವು ನರೇಂದ್ರ ಮೋದಿ ಓಟ್ ಹಾಕ್ಬೇಕು, ಅಶ್ವತ್ಥ ನಾರು ಓಟ್ ಹಾಕಿ ಇವ್ರು ಗೆಲ್ಸ್ಕೊಡಿ ಅಂತ ಕೇಳ್ಕೊಟ್ಟೆ. ತಮ್ಗೆಲ್ಲರಿಗೂ ಒತ್ತಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ. ಚನ್ನಪಟ್ಟಣ ಕ್ಷೇತ್ರದ ಜನಪ್ರಿಯ ನಾಯಕರು, ನೀರಾವರಿ ಅಧಿಕಾರರು, ದೀನ ದಲಿತರ ಹಿತೈಷಿಗಳಾಗಿರ್ತಕ್ಕಂಥ ಶುದ್ಧ ಸಿ ಪಿ ಯೋಗೇಶ್ವರ ಅವರೇ, ನಮ್ಮ ರಾಮನಗರ ಜಿಲ್ಲಾ ಎಸ್ ಸಿ ಮೋರ್ಚಾ ಅಧ್ಯಕ್ಷ ಆಗಿರ್ತಕ್ಕಂಥ ಸ್ನೇಹಿತರಾದ ಸದಾನಂದರವರೇ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀತ ಬಳವೇಗೌಡರೇ, ಎಲ್ಲ ನಮ್ಮ ಪಕ್ಷದ ಹಿರಿಯರೇ, ಮುಖಂಡರೇ, ಆತ್ಮೀಯ ಬಂಧುಗಳೇ, ಸಜ್ಜನ ತಾಯಂದಿರೇ,